ಸೊ ಗೈಸ್ ಇದೊಂದು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಾಗೆ ಕೆ ಸ್ಟುಡಿಯೋ ಕಡೆ ಅಂತ ಟೆನ್ ಚಾನಲ್ ಮತ್ತೆ ವಾಟ್ಸ್ಆಪ್ ಚಾನಲ್ ಇದೆ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ ಜಾಯ್ನ್ ಆಗಿ ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾ ಅಲ್ಲೇ ನೋಡಿ ಎಂಜಾಯ್ ಮಾಡಿ ಆ್ಯಂಡ್ ತಪ್ಪಾರು ಪರವಾಗಿಲ್ಲ ಕನ್ನಡದಲ್ಲೇ ಕಮೆಂಟ್ ಮಾಡಿ ಕನ್ನಡನೇ ಬಳಸಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಏನಿಸ್ತು ಗೈಸ್? ತುಂಬ ವಿಷಯಗಳಿಗೆ ಯಾವುದಕ್ಕೂ ಕೂಡ ಕ್ವಶನ್ಗೆ ಆನ್ಸರ್ ಸಿಗಲೇ ಇಲ್ಲ, ಹೈ ಡ್ರಾಮಾ ನಡೀತು ಅಂತ ಅನಿಸ್ತು ಆ್ಯಂಡ್ ಎಷ್ಟೋ ವಿಷಯಗಳನ್ನ ತುಂಬ ಈಸಿಯಾಗಿ ಕ್ಲಿಯರ್ ಮಾಡ್ಬೋದಾಗಿತ್ತು ಆ್ಯಂಡ್ ವರ್ತ ಸಂತೋಷ ಅವ್ರ ಮಾತಿಗೆ ತುಂಬ ಜನ ಇಷ್ಟ ಕೂಡ ಪಟ್ಟಿದ್ದಾರೆ, ಹಾಗೆ ಇಷ್ಟಪಡ್ದನು ಕೂಡ ಇದ್ದಾರೆ. ನಿಮ್ಗೆ ಏನಿಸ್ತು ನಮ್ಮ ವರ್ತ ಸಂತೋಷ ಅವ್ರ ಮಾತುಗಳನ್ನ ಕೇಳಿ, ಅವ್ರ ಡಿಸಿಷನ್ ಬಗ್ಗೆ ನಿಮ್ಗೆ ಏನಿಸುತ್ತೆ ಗೈಸ್? ಅವ್ರು ಹೇಳೋದ್ರ ಅರ್ಥ ಇದೆಯಾ, ಅಥವಾ ಇಲ್ಲ ಬಿಗ್ ಬಾಸ್ ಮನೆ ಇರಬೇಕು ಅಂತ ಅನ್ಸುತ್ತಾ, ಇಲ್ಲ ಹೋಗ್ಬೇಕು ಅಂತ ಅನ್ಸುತ್ತಾ? ನಿಮ್ಮ ಪ್ರಕಾರ ಇದಾರಾ ಅಥವಾ ಇಲ್ವಾ? ಏನೋಪ್ಪ ಈ ಸೀಸನ್ ಬಿಗ್ ಬಾಸ್ ಸೀಸನ್ ಸಿಕ್ಕಾಪಟ್ಟೆ ಒಂಥರ ವಿಚಿತ್ರ ಅನಿಸಿದೆ ಆ್ಯಂಡ್ ಸಮಥಿಂಗ್ ಸ್ಪೆಷಲ್ ಇದೇ ಇರ್ಬೋದು, ಯಾರಿಗೆ ಗೊತ್ತು. ಇವಾಗ ನಿನ್ನೆ ಕೂಡ ಅಷ್ಟೇ ಎಪಿಸೋಡ್ ನೋಡ್ತಾನೆ ಕೂತಿದ್ದೆ ನಾನು ಕೂಡ, ಏನಾದ್ರು ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋಷ್ಟಿಗೆ ಎಂಡೆ ಆಗೋಯ್ತು ಎಪಿಸೋಡು. ಏನು ಗುರು ಅಂತಲೇ ಅರ್ಥ ಆಗಲಿಲ್ಲ ಸ್ವಲ್ಪ ಕೂಡ. ಅಟ್ಲೀಸ್ಟ್ ನಾವು ಮೊಬೈಲ್ ಇರೋದ್ರಿಂದ ಜಿಯೋ ಸಿನಿಮಾ ಲೈವೆಲ್ಲ ನೋಡ್ತಿರ್ತೀವಿ, ಬಟ್ ಟಿ ವಿ ನೋಡೋರಿಗೆ ಏನೂ ಕ್ಲಾರಿಟಿನೇ ಸಿಕ್ಕಿರಲ್ಲ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ, ಸೊ ಇದರಲ್ಲಿ ನಮಗೆ ಒಂದು ಐಡಿಯಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ವೋಟಿಂಗ್ ವಿಷಯಗಳು ಕೂಡ ಸಿಕ್ಕಾಬಿಟ್ಟೆ ಟ್ರೋಲ್ ಆಗ್ತಿದೆ ಹೊರಗಡೆ. ನಿಮ್ಗೆ ಅನಿಸುತ್ತೆ ವೋಟಿಂಗ್ ವಿಷಯ ಅಂತ ಬಂದಾಗ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಕಲರ್ಸ್ ಕನ್ನಡ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಬಿಗ್ ಬಾಸ್ ಮನೆಗೆ ಭಾಗ್ಯ ಎಂಟ್ರಿ. ಸೊ ಏನು ಇದು ಪ್ರೋಮೋ, ಏನು ಕತೆ ನೋಡ್ಕೊಬೋಣ ಬನ್ನಿ. ಒಬ್ಬ ಮನುಷ್ಯನ ಉಳಿಸ್ಕೊತ ಇದೀನಿ ಅಂದ್ರೆ ನಿನ್ನಲ್ಲಿರೋ ಒಳ್ಳೆತನಕ್ಕೆ ಬಿದ್ಬಿಡ್ತೀನಿ. ಸೊ ಇಲ್ಲಿ ಫಸ್ಟು ಭಾಗ್ಯ ಅವರು ಎಂಟ್ರಿ ಕೊಟ್ಟಿರುವಂಥದ್ದು ನಾನು ಕಮೆಂಟ್ ಪೋಸ್ಟ್ ಆಗಿದ್ದೆ, ನಾನು ಕ್ವಶನ್ ಮಾರ್ಕ್ ಹಾಕಿದ್ದೆ, ಯಾರು ಕನ್ಸಿಡರೇ ಮಾಡಲ್ಲ ಅನ್ಕೋತೀನಿ ಕಾಟ್ಲೆ. ಆಮೇಲೆ ನಾನು ಹೇಳೋದೇನಂದರೆ, ನಾನಂದ್ರೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ಬೇಕಾದ್ರೆ ನನ್ನ ಮೈಂಡಲ್ಲಿ ಬೇರೆ ಇರುತ್ತೆ. ನಾನು ಆ್ಯಕ್ಚುಲಿ ಫಸ್ಟ್ ಲೈನ್ ಹಾಕಿದ್ದಂಥದ್ದು ನಮ್ಮ ವರ್ತ ಸಂತೋಷ ವಿಷಯವಾಗಿ, ಎರಡನೇ ಲೈನ್ ಹಾಕಿದ್ದಂಥ ಭಾಗ್ಯಶ್ರೀ ಎಂಟ್ರಿ ಕ್ವಶನ್ ಮಾರ್ಕ್. ಎಂಟ್ರಿ ಅಂತೂ ಸತ್ಯ ಅವರು ಕಂಟೆಸ್ಟೆಂಟ್ ಆಗಿ ಇಷ್ಟ ಅದನ್ನು ಮ್ಯಾಟ್ರ್ ಮಾಡೇ ಇದ್ದೀರ ಅಥವಾ ಮೆನ್ಷನ್ ಮಾಡಿರಲ್ಲ, ಬಟ್ ಜನ ತಮಗೆ ಹೇಗೆ ಬೇಕು ಹಾಗೆ ತಿಳ್ಕೊತೀರ, ದಯಮಾಡಿ ಹಂಗೆ ತಿಳ್ಕೊಳ್ಳೋದು ಬಿಡಿ. ಆ ಕ್ವಶನ್ ಮಾರ್ಕ್ಗೆ ಸ್ವಲ್ಪ ಬೆಲೆ ಇದೆ, ಅದನ್ನು ಅರ್ಥ ಮಾಡಿಕೊಡಿ ಅಷ್ಟೇ, ಓಕೆನಾ? ಆ್ಯಂಡ್ ತಪ್ಪಾಗಿರೋ ಸಾರಿ, ಅದರಲ್ಲೇನು ಕೇಳೋಕ್ಕೆ ಏನು ಬೇಜಾರಿಲ್ಲ, ಬಟ್ ಅಂದರೆ ನೀವು ಅಂದ್ಕೊಂಡಂಗಿರಲ್ಲ, ಇನ್ನೊಂದು ಕಡೆ ಯೋಚನೆ ಮಾಡಿ ನೋಡಿ ಅಂತ ಅಷ್ಟೇ, ಓಕೆನಾ? ಬಿಕಾಸ್ ನಾನೇನೋ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿದ್ದೀನಿ ಅಂತೆ ಬಿಗ್ ಬಾಸ್ ಬಗ್ಗೆ. ನಾನೇನಾದರೂ ಬಿಗ್ ಬಾಸ್ ಬಗ್ಗೆ ಸತ್ಯಗಳನ್ನ ಹೇಳ್ತಾ ಹೋದರೆ ಇಲ್ಲಿರೋ ಎಷ್ಟೋ ಜನ ಬಿಗ್ ಬಾಸ್ನ ನೋಡೋದು ಬಿಡ್ತೀರ, ಆ್ಯಂಡ್ ನನ್ನ ಚಾನಲ್ ಕೂಡ ಎಗ್ರಿಸೋ ಚಾನ್ಸ್ಗಳು ಇರುತ್ತೆ. ಸೊ ಬಿಡಿ, ಅಲ್ಲಿಗೆ ಬಿಡೋಣ. ಭಾಗ್ಯೇಶ್ವರ ಎಂಟ್ರಿ ಕೊಟ್ಟು ಮಾತಾಡ್ತಿದ್ದಾರೆ, ಭಾಗ್ಯ ಅಲ್ಲ ಅವ್ರ ಹೆಸರು. ವರ್ತು ಸಂತೋಷ್ ಅವ್ರಿಗೆ ಮನಸ್ಸಲ್ಲಿ ನೋವಿದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಒಂದು ಬೇರೆ ಆಪ್ಷನ್ ಕೂಡ ಇತ್ತು. ಬಿಗ್ ಬಾಸ್ ಅವ್ರು ಅದನ್ನು ಟ್ರೈ ಮಾಡ್ತೀನಿ ಅಂತ ನನಗನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್? ಒಬ್ಬ ಮನುಷ್ಯನ ಉಳಿಸ್ಕೊತಾ ನಿನ್ನಲ್ಲಿರೋ ಒಳ್ಳೆತನಕ್ಕೆ ಇಲ್ಲಿ ಯಾರೂ ಏನೂ ಮಾಡಿಲ್ಲ. ಅವರ ಸ್ಪರ್ಧಿಗಳ ಬಗ್ಗೆ ಕೂಡ ತುಂಬ ನೆಗೆಟಿವ್ ಹೋಗ್ತಿತ್ತು, ಆದರೆ ಎಪಿಸೋಡ್ ಬಂದಾಗ ಮಾತಾಡ್ತೀನಿ. ಅಟ್ಲೀಸ್ಟ್ ನಾನು ಹೇಳೋದಂಗೆ ಗೊತ್ತಾ, ಒಬ್ರು ಯಾರು ಬಂದು ಒಳ್ಳೇದು ಮಾತಾಡ್ತಾರೆ ಅಂದಾಗ ಖುಷಿಪಡಿ, ಅದನ್ನು ಕೂಡ ನೆಗೆಟಿವ್ ಆಗಿ ಅಲ್ಲಿ ಓಟ್ ಬಂದಿರುತ್ತೆ ಅದಕ್ಕೆ ಹೋಗ್ತಿದ್ದಾರೆ, ಅಥವಾ ಹೋಗ್ಲಿಲ್ಲ ಅಂದರೆ ತಿರ್ಗಾ ಅದು ಕೂಡ ಅಹಂಕಾರ. ಏನೋಪ್ಪ ಏನು ಮಾಡೋ ಕಷ್ಟ ನಂಗಾಗಿದೆ ಜೀವನ. ಸೊ ಇಲ್ಲಿ ಕ್ಲಿಯರ್ ಆಗ್ತಿರೋದಂದರೆ ಎರಡು ಬಟ್ಟೆಗಳು ಹಾಕ್ಕೊಂಡಿದ್ದಾರೆ ಅಂದರೆ ವೈಟ್ ಒಂದು, ಇದೊಂದು ಹಾಕ್ಕೊಂಡಿದ್ದಾರೆ ಅಂದರೆ ಶರ್ಟ್ನ. ಸೊ ಮೇ ಬಿ ಆ ಬಿಗ್ ಬಾಸ್ ಮೇಲೆ ಇರ್ಬೋದೇನೋ ಅಂತ ಅನಿಸ್ತಿದೆ, ಅಥವಾ ನೈಟ್ ಅಂದರೆ ಮಾರ್ನಿಂಗು ಇದ್ದಾರೆ, ಹೋಗಿಲ್ಲ ನಿನ್ನೆ ಹೋಗಿಲ್ಲ. ಬಟ್ ಏನಂದರೆ ಅವ್ರು ನನಗೆ ತುಂಬ ಕ್ಲಿಯರಾಗಿ ಅನಿಸ್ತಿರೋದು ಏನಂದರೆ ಅವ್ರ ಮನಸ್ಸೇ ಸಿಕ್ಕಾಬಿಟ್ಟೆ ನೋವಿದೆ, ಅದು ಹೊರಗಡೆ ಹೋಗಿ ಹೇಳ್ಕೋಬೇಕು, ಜೊತೆಗೆ ಜನ ಅಷ್ಟು ಸಪೋರ್ಟ್ ಮಾಡಲ್ಲ ಅದೊಂದು. ಆ್ಯಂಡ್ ಈ ಮನೇಲಿ ಬಿಗ್ ಬಾಸ್ ಮನೇಲಿ ಸಿಕ್ಕಾಪಟ್ಟೆ ಅವ್ರಿಗೆ ಬೇಜಾರಾಗ್ತಿರುವಂಥ ವಿಷಯಗಳು ಕೂಡ ಇದೆ. ಸೊ ನಿಮಗೆ ಗೊತ್ತಿದೆ ಬಿಗ್ ಬಾಸ್ ಸೀಸನ್ ಟೆನ್ ಯಾವ ರೀತಿ ಕ್ಲೋಸ್ ಆಗಿ ಇರಿಟೇಷನ್ ಸ್ಟಾರ್ಟ್ ಮಾಡುತ್ತೆ, ಇನ್ನು ಮನಸ್ಥಿತಿ ಅಷ್ಟೆಲ್ಲ ಹಾಳಾಗಿರೋ ವ್ಯಕ್ತಿಗೆ ಇನ್ನೆಷ್ಟು ಮಟ್ಟಿಗೆ ಅರ್ಟ್ ಆಗ್ಬಿಡಲ್ವಾ? ಸೊ ಅದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಪಾಪ ಅನ್ಸುತ್ತೆ ಗುರು ಅರ್ಥ ಸಂತೋಷನ ನೋಡಿದ್ರೆ. ಏನೋಪ್ಪ ಅವ್ರು ಕೂಡ ಅರ್ಥ ಮಾಡ್ಕೋಬೇಕು, ಒಂದು ಒಳ್ಳೆ ಸ್ಟೇಜ್ ಇದೆ ಅವ್ರು ಪ್ರೂವ್ ಮಾಡ್ಕೊ. ಆ್ಯಕ್ಚುಲಿ ಅವ್ರು ಏನು ದೊಡ್ಡದಾಗಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ಅವರು ಇದಕ್ಕಿಂತ ರೀಚ್ ಇದ್ದಾರೆ, ಚೆನ್ನಾಗಿ ರೀಚ್ ಇದ್ದಾರೆ. ಆ್ಯಂಡ್ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೂಡ ಬೂಸ್ಟ್ ಕೊಡುತ್ತೆ ಅವ್ರ ಕೆರಿಯರ್ಗೆ, ಹೆಣ್ಣು ಸ್ವಲ್ಪ ರೀಚ್ ಆಗ್ಬೋದಾಗಿತ್ತೇನೋ. ಬಟ್ ಏನು ಮಾಡ್ತೀರಾ, ಅವ್ರ ಪಾಪ ಅವ್ರ ಜೀವನದಲ್ಲಿ ಅದೊಂದು ಆಯಿತು, ಅದಾದಮೇಲೆ ಲೈಕ್ ಹಂಗೆ ಕೆಲವೊಂದ್ಸಲ ನಮ್ಮ ಜೀವನಗಳಷ್ಟೇ, ಒಂದೇನೋ ಒಂದು ಹೊಡೆತ ಬಿಡ್ತು ಅಂದರೆ ತಿರುಗಿ ಎದ್ದೇಳೋ ಸ್ವಲ್ಪ ಕಷ್ಟ ಆಗುತ್ತೆ, ಕುತ್ಕೊಂಡು ಹೇಳೋದಿದೆ ಅದೆಲ್ಲ ಒಂದು ಮ್ಯಾಟ್ರ್ ಆಗಿ ಅಂತ. ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕ ಕಮೆಂಟ್, ಒಂದು ಕಮೆಂಟ್
ಹತ್ತು ಅಲ್ಲ 100 ಪಾಸಿಟಿವ್ ಕಮೆಂಟ್ ಅಲ್ಲ ಒಂದು ನೆಗೆಟಿವ್ ಕಮೆಂಟ್ ಬಂದಷ್ಟಕ್ಕೆ ಒಂದು ದಿನದ ಮೈಂಡ್ ಸೆಟ್ನೇ ಆನ್ ಮಾಡುತ್ತೆ. ವಿಡಿಯೋ ಮಾಡೋದೇ ಬೇಡ, ಜನಗಳ ಮೇಲೆ ಇರೋ ಒಬ್ಬರಿಗೆಲ್ಲ ಚೇಂಜ್ ಆಗ್ಬಿಡುತ್ತೆ, ಹುಡುಗರು ಎಷ್ಟೇ ನಿಯತ್ತಾಗಿ ಇಷ್ಟೇ ಅಲ್ವಾ, ಈ ಥರ ಎಲ್ಲ ಮನಸ್ಸಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಮ್ಯಾಟ್ರ್ ಆಗಬಾರ್ದು ಆ್ಯಕ್ಚುಲಿ, ಬಟ್ ಅಷ್ಟು ಮೆಚುರಿಟಿ ಇದೆ ತಗೋಬಾರ್ದು ಅಂತ, ಬಟ್ ಸ್ಟಿಲ್ ಬರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಸೊ ಹಂಗೆ ನೋಡಿದಾಗ ಎಲ್ಲ ಒಂದು ಕಡೆ ನಾವು ಅವ್ರ ಪ್ಲೇಸ್ ನಿಂತ್ಕೊಂಡು ನೋಡಿದಾಗ ವರ್ತು ಸಂತೋಷ ಅವ್ರಿಗೆ ತುಂಬ ಹರ್ಟ್ ಆಗಿದೆ. ಸೊ ಹೊರಗಡೆ ವಿಷಯಗಳು ತುಂಬ ಹರ್ಟ್ ಮಾಡಿದೆ. ಬಟ್ ಏನಪ್ಪ ಇದನ್ನು ತೀರಿಸಿ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋ ಬೇರೆ ಆಪ್ಷನ್ಗಳು ಕೂಡ ಇದೆ, ಅದನ್ನು ಮಾಡ್ತಾ ಇಲ್ಲ ಬಿಗ್ ಬಾಸು. ಅವರಿಗೂ ಕೂಡ ಟಿ ಆರ್ ಪಿ ಬೇಕಾ ಗೊತ್ತಿಲ್ಲ, ಅವರು ನನಗಂತೂ ಅರ್ಥನೇ ಆಗ್ತಿಲ್ಲ. ನೋಡೋಣ ಏನು ಏನು ದಾರಿಗಳಿತ್ತು, ಏನು ಮಾಡ್ಬೋದಾಗಿತ್ತು ಬಿಗ್ ಬಾಸ್ ಅವರು, ಬೇರೆ ಆಪ್ಷನ್ ಏನಿತ್ತು. ಸೊ ಆ್ಯಂಡ್ ನೆನ್ನೆ ಇದು ವಿಷಯ ಇಷ್ಟೊಂದು ಆಗಬೇಕಾಗಿತ್ತ, ಏನು ಕತೆ ಎಲ್ಲದ್ರ ಬಗ್ಗೆನೂ ಕೂಡ, ಜೊತೆಗೆ ವೋಟಿಂಗ್ ಬಗ್ಗೆ, ಮೇನಾಗಿ ಹೆವಿ ಟ್ರೋಲ್ ಆಗ್ತದೆ ಅವ್ರಗಡೆ, ಸುದೀಪ್ ಅಣ್ಣ ಬಗ್ಗೆ ಕೂಡ ಸಿಕ್ಕೋಟ ಜನ ಮಾತಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ನಾನು ರಿವ್ಯೂ ವಿಡಿಯೋದಲ್ಲಿ ಹಾಕ್ತೀನಿ. ಏನಿಸುತ್ತೆ ಗೈಸ್, ಆ್ಯಂಡ್ ಗೆಸ್ಟಾಗಿ ಎಂಟ್ರಿ ಅಂತ ಅವರು ಕಮೆಂಟ್ ಸೆಕ್ಷನ್ ಹಾಕಿದರು. ಥ್ಯಾಂಕ್ ಯು ಗೈಸ್ ಮೆನ್ಷನ್ ಮಾಡಿದ್ದಕ್ಕೆ. ನಾನು ಆ್ಯಕ್ಚುಲಿ ಟಿ ವಿ ನೋಡೋಲ್ಲ, ಓಕೆ, ನಾನು ನನ್ನ ಮೊಬೈಲು ಮತ್ತು ಓ ಟಿ ಟಿ ಆ್ಯಪ್ಸ್ ಅಷ್ಟೇ, ಟಿ ವಿ ಎಲ್ಲ ನೋಡೋಕೆ ಹೋಗಲ್ಲ. ಟಿ ವಿ ಇರೋದು ಕೂಡ ಕೇಬಲ್, ಅದು ಇದೇನಿಲ್ಲ, ಎಲ್ಲ ಸಿಂಪಲ್ ಓ ಟಿ ಟಿ ಆ್ಯಪ್ಸ್ಗಳೇ. ಸೊ ಹಾಗಾಗಿ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಸೀರಿಯಲ್ ಆ್ಯಕ್ಟ್ಗಳು ಅದು ಇದೆಲ್ಲ. ಸೊ ಬೇಜಾರು ಮಾಡ್ಕೊಬೇಡಿ, ಇವ್ರನ್ನ ಯಾವಾಗಲೋ ಒಂದು ಲಾಸ್ಟ್ 8 ವರ್ಷದಿಂದ ಈ ಟಿ ವಿ ಏನಾಯಿತು ಆ ಟಿ ವಿ ಏನೋ ನೋಡಿದ್ದು ನೆನಪು ಇವ್ರನ್ನ. ಅದಾದಮೇಲೆ ಯಾವ ಸೀರಿಯಲ್ ನಾನು ನೋಡಿಲ್ಲ. ಮೇ ಬಿ ಗೆಸ್ಟ್ ಆಗಿಲ್ದಂಗೆ ಸ್ಪರ್ಧೆಯಾಗಿ ಕೂಡ ಇರ್ಬೋದೇನೋ ಅಂದ್ಕೊಂಡೆ ಅಷ್ಟೇ, ಅದಕ್ಕೆ ಕ್ವಶನ್ ಮಾರ್ಕ್ ಅಷ್ಟೇ. ಓಕೆನಾ, ಸರಿ ಆಯಿತು. ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಈ ಪ್ರೀತಿ, ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಿ, ಒಳ್ಳೇದು ಮಾತಾಡಿ, ಚೆನ್ನಾಗಿರಿ, ಖುಷಿಯಾಗಿರಿ. ಸಿಗೋಣ ಮತ್ತೆ. ಥ್ಯಾಂಕ್ ಯು ಗೈಸ್, ಲವ್ ಯು ಗೈಸ್, ಬಾಯ್.